ಅಣ್ಣ ಮಧುಣ್ಣ ಅವ್ರ ಬ್ಯಾಟಿಂಗ್ ಕಲ್ಸೋಣ. ಕಳಿಸ್ತಿಲ್ಲ ಸಿಗರೇಟ್ ಹತ್ರ ಏನ್ ಮಜಾ ಹೇಳು. ಮಧು ಬ್ಯಾಟಿಂಗ್ ಕಣ ಕರೀತಾರ ಓಡ್ ಬರಲೇ. ಮಕ್ಕಳು ನಿಮ್ದಾಗ ಸಿಗರೇಟ್ ಹತ್ತಕ್ ಬಿಡಲ್ಲ ಕಣಲೆ. ಬೇಗ ಬರಲೇ. ನೀವ್ ಆಡ್ಕೊ ಹೋಗ್ರಲೇ. ಇಲ್ಲೇ ಎದನ್ ಹೋಗ್ತೈತೆ ಹಿಂಸೆ ಕೊಡ್ತಿರಲ್ರು. ಸಿಗರೇಟ್ ಕಮ್ಮಿ ಮಾಡು. ಎದೇನು ನೋವಲ್ಲ ಏನು ನೋವಲ್ಲ. ಅದು ಬಿಡ್ಬೇಕು ಮಚ್ಚ. ಆದ್ರೆ ಆಯ್ತಾ ಇಲ್ಲ, ಬಾಡಿ ಸಪೋರ್ಟ್ ಮಾಡ್ತಾ ಇಲ್ಲ, ಕೈ ಕಾಲ ನಡುಗ್ತದೆ. ನಾಳೆ ಬಿಟ್ಬಿಡ್ತೀನಿ ಮಚ್ಚ. ಇಂತ ನಾಳೆಗಳನ್ನ ಎಷ್ಟು ನೋಡ್ಬಿಟ್ಟ ನನ್ನ ಜೀವನದಲ್ಲಿ. ಬೇಕಾದ್ರೆ ಪ್ರಾಣ ಬಿಟ್ಬಿಡ್ತೀಯ ನೀನ್. ಸಿಗರೇಟ್ ಬಿಡಲ್ಲ, ನಡಿ ಬ್ಯಾಟಿಂಗ್ ಆಡ. ಮಚ್ಚ ಮನೆ ನಮ್ಮ ಮೇಲೆ ಆನೆಗಳು ಅಲ್ಲೆಲ್ಲ ಸಿಗರೇಟ್ ಹತ್ತದ್ ಬಿಡ್ತೀನಿ. ಅಪ್ಪಿ ತಪ್ಪಿ ಸೇದಿದ್ರೆ ಮನೆ ನಮ್ಮ ಹೆಗಡೆ ಇವ್ನ್ ಸಿಗರೇಟ್ ಬಿಡಕ್ಕೆ ನನ್ನ ಯಾಕೆ ಸಾಯಿಸ್ತಾ ಇದ್ಯಾ? ಈ ನನ್ನ ಮಗ ಸಿಗರೇಟ್ ಸೇದೋದ್ ಬಿಡಲ್ಲ, ಅವ್ನ್ ಶಶಿ ಕುಡಿಯೋದ್ ಬಿಡಲ್ಲ. ಈ ನನ್ನ ಮಕ್ಳು ನನ್ ನೆಮ್ಮದಿನೇ ಕೊಡಲ್ಲ. ನನ್ಗೆ ಟೆನ್ಷನ್ ಆಗ್ತೈತೆ. ಬಾ ಮಚ್ಚ ಒಂದ್ ಸಿಗರೇಟ್ ಸೇದ.